ರಾಜ್ಯದಂತ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಮತದಾನ ನಡೆಸಲಾಗಿದ್ದು ಅಂದಹಾಗೆ ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಂತಿಯುತವಾಗಿ ಮತದಾನ ನಡೆಸಲಾಗಿದ್ದು ತಾಲ್ಲೂಕಿನಲ್ಲಿ ಒಟ್ಟು 262 ಮತಗಟ್ಟೆ ಕೇಂದ್ರಗಳಲ್ಲಿ ಮತದಾನ ನಡೆಸಲಾಯಿತು ಕ್ಷೇತ್ರದಲ್ಲಿ ಒಟ್ಟು 192,958 ಮತದಾರರಿದ್ದು 97,690 ಪುರುಷರು ಹಾಗೂ 95,257 ಮಹಿಳಾ ಮತದಾರರಿದ್ದಾರೆ ಒಟ್ಟು 262 ಮತಗಟ್ಟೆ ಕೇಂದ್ರ ಸ್ಥಾಪಿಸಲಾಗಿದ್ದು ಮೂಲ ಸೌಕರ್ಯ ಒದಗಿಸಲಾಗಿತ್ತು ಅದರಲ್ಲಿ 2 ದುರ್ಬಲ ಮತ್ತು 48 ಕ್ರಿಟಿಕಲ್ ಮತಗಟ್ಟೆಗಳನ್ನು ಗುರುತಿಸಲಾಗಿತ್ತು ಇನ್ನು 128 ಮತಗಟ್ಟೆ ಕೇಂದ್ರಗಳಲ್ಲಿ ವೆಬ್ ಕ್ಯಾಮೆರಾ ಅಳವಡಿಸಲಾಗಿದ್ದು ಮತದಾನ ಕೇಂದ್ರದ ಚಟುವಟಿಕೆಗಳನ್ನು ಲೈವ್ ಆಗಿ ಪರಿಶೀಲಿಸಲು ವ್ಯವಸ್ಥೆ ಕಲ್ಪಿಸಲಾಗಿತ್ತು ಇನ್ನು ವಿಶೇಷವಾಗಿ ಪಟ್ಟಣದ ಹೊರಕೆರೆ ಶಾಲೆಯಲ್ಲಿ ವಿಶೇಷ ಚೇತನರಿಗೆ ಆಕರ್ಷಕವಾಗಿರುವ ಮತಕೇಂದ್ರದ ವ್ಯವಸ್ಥೆ ಕಲ್ಪಿಸಲಾಗಿತ್ತು ಇನ್ನು ಪಟ್ಟಣದ ಸರ್ಕಾರಿ ಸಂತೇಪೇಟೆ ಶಾಲೆಯಲ್ಲಿ ಸಖಿ ಬೂತ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು ಮಹಿಳೆಯರು ಮತದಾನ ಮಾಡಿ ಸೆಲ್ಫಿ ತೆಗೆದುಕೊಂಡರು ಇನ್ನು ಮತಗಟ್ಟೆ ಕೇಂದ್ರಗಳಲ್ಲಿ ಅಹಿತಕರ ಘಟನೆಯಂತೆ ಮುಂಜಾಗೃತ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು ಇನ್ನು ವೃದ್ಧರು ವಿಕಲಚೇತನರು ಮತಗಟ್ಟೆ ಕೇಂದ್ರಗಳಿಗೆ ಭೇಟಿ ನೀಡಿ ತಮ್ಮ ಹಕ್ಕನ್ನು ಚಲಾಯಿಸಿದರು ಇನ್ನು ಕೆಲವು ಮತಕೇಂದ್ರಗಳಲ್ಲಿ ಮತದಾರರ ಗುರುತಿನ ಚೀಟಿ ಇದ್ದರೂ ಮತಪಟ್ಟೆಯಲ್ಲಿ ಇಲ್ಲದೆ ಮತದಾರರು ವಾಪಸ್ ತೆರಳಿದ್ದಾರೆ ಇದೇ ವೇಳೆ ಚುನಾವಣಾಧಿಕಾರಿ ರವಿಕುಮಾರ್ ಮಾತನಾಡಿದವರು ಕ್ಷೇತ್ರದಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದ್ದು ಇವರಿಗೆ ಅಂಕಿಅಂಶದ ಪ್ರಕಾರ 80.17% ಮತದಾನ ನಡೆದಿದೆ ಎಂದು ಮಾಹಿತಿ ನೀಡಿದರು ಈ ವೇಳೆ ಸಹಾಯಕ ಚುನಾವಣಾಧಿಕಾರಿ ತಹಸೀಲ್ದಾರ್ ಜಿ ಸಂತೋಷ್ ಕುಮಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ಸಿಬ್ಬಂದಿಗಳು ಮತಗಟ್ಟೆ ಅಧಿಕಾರಿಗಳು ಸಿಬ್ಬಂದಿಗಳು ಇದ್ದರು ಶಾಂತಿಯುತವಾಗಿ ಪೂರ್ಣಗೊಂಡಿರುತ್ತೆ ಮತ್ತು ಎಲ್ಲ 262 ಮತಗಟ್ಟೆಗಳ ಏನು ಪ್ರಿಸೈಡಿಂಗ್ ಆಫೀಸರು ಮತ್ತು ಮತದಾನ ಅಧಿಕಾರಿಗಳು ಈಗ ಮತಗಟ್ಟೆಗಳಿಂದ ತೆರಳುತ್ತಿದ್ದಾರೆ ಇನ್ನು ಸ್ವಲ್ಪ ಸಮಯದಲ್ಲಿ ಎಲ್ಲರೂ ರೀಚ್ ಆಗ್ತಾರೆ ಈಗ ಪ್ರತಿ ಮತಗಟ್ಟೆವಾರು ಅಂಕಿಅಂಶ ಕರಾರುವಕ್ಕಾದ ಅಂಕಿಅಂಶ ನಂತರ ತಿಳಿಯುತ್ತದೆ ಈವರೆಗೆ 80.17% ಅಷ್ಟು ಮತದಾನ ಆಗಿದೆ ಶಾಂತಿಯುತ ಮತದಾನಕ್ಕೆ ಸಹಕರಿಸಿದ ಎಲ್ಲ ಮತದಾರರಿಗೆ ಮತ್ತು ಏನು ಅನ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ